ಪಿತನ ಸೂತನ ಮತ್ತು ಪವಿತ್ರ ನಾಮದಲ್ಲಿ ಆಮೇನ್ ಆತ್ಮೇ ಸಹೋದರ ಸಹೋದರಿ ಪ್ರಭಯಿಸುವ ಕೃಪೆಯಲ್ಲಿ ನಾವು ಒಂದು ಹೊಸ ವಾರವನ್ನು ಪ್ರಾರಂಭಿಸೋಣ ಇಂದಿನ ದೈವಾಕ್ಯದ ವಿಧಿಯಲ್ಲಿ ದೇವರ ಕರುಣೆ ಮತ್ತು ಅವರ ಕ್ಷಮೆ ನಮ್ಮನ್ನು ಮುಂದುವರಿಸುವುದು ಎನ್ನುವ ಸತ್ಯವನ್ನು ಅರಿಯಲು ನಮ್ಮನ್ನು ಆಹ್ವಾನಿಸುತ್ತದೆ ಬುದ್ಧನ ವಾಲ್ಯದಲ್ಲಿ ದಾನಿಯಲ್ಲಿ ಪ್ರವಾದಿಯು ಜನರ ಪರವಾಗಿ ಕ್ಷಮಾಪೂರಿತ ದೇವರೊಡನೆ ಕ್ಷಮೆಯಲ್ಲಿ ಬೇಡುತ್ತಾರೆ ಏಕೆಂದರೆ ದೇವರ ಕಟ್ಟಳೆಗಳಿಗೆ ಆಜ್ಞೆಗಳ ವಿರೋಧವಾಗಿ ನಡೆದು ಅವರನ್ನು ಧಿಕ್ಕರಿಸಿದ ಜನತೆಗೆ ಬೇಕಾಗಿರುವುದು ದೇವರ ಕ್ಷಮೆಯಾಗಿದೆ ಶುಭ ದಿನೇಶದಲ್ಲಿ ಪ್ರಭು ತಂದೆಯಾದ ದೇವರು ಅವರು ಮರುಕವುಳ್ಳವರಾಗಿರುವಂತೆ ನೀವು ಸಹ ದಯಾಭರಿತರಾಗಿರಿ ಎಂದು ಪ್ರಭು ಹೇಳುತ್ತಾರೆ ಮನುಷ್ಯರಾದ ನಾವು ನಮ್ಮಲ್ಲಿ ಅಸೂಯೆ ಜಗಳ ಕಾದಾಟಗಳು ಅದು ಸರ್ವೇ ಸಾಧಾರಣ ಆದರೆ ಆ ಒಂದು ಅಸೂಯೆಯನ್ನು ಅರಿತು ನಮ್ಮ ನ್ಯಾಯ ನ್ಯಾಯಗಳನ್ನು ಅರಿತು ನಾವು ಒಗ್ಗಟ್ಟಿನಿಂದ ಒಬ್ಬರಿಗೊಬ್ಬರು ಬದುಕುವುದೇ ಜೀವನದ ಅರ್ಥವಾಗಿದೆ ಅದನ್ನು ಬಿಟ್ಟು ಅಸೂಯೆಯಿಂದಲೇ ನಾವು ಅನ್ಯಾಯ ನೀತಿಯದಲ್ಲಿ ಮುಂದುವರೋದು ಆದರೆ ಅಲ್ಲಿ ಒಗ್ಗಟ್ಟಾದರೂ ಬರಲು ಸಾಧ್ಯವಿಲ್ಲ ಆದ್ದರಿಂದ ನಾವು ಒಂದಾಗಿ ಸರಿ ಪರಲೋಕದಲ್ಲಿ ನಮ್ಮ ತಂದೆ ಪ್ರಾರ್ಥಿಸಬೇಕಾದರೆ ಆ ತಂದೆಯ ಮಕ್ಕಳಾದ ನಾವು ಒಗ್ಗಟ್ಟರಿಂದ ಬದುಕಲು ಪ್ರೀತಿ ಕ್ಷಮೆಯಿಂದ ಬದುಕಲು ಇದು ನಮ್ಮ ಶುಭ ಸಂದೇಶ ನಮ್ಮ ಹೆಕ್ಕ ನೀಡುತ್ತದೆ ಆದ್ದರಿಂದ ನಮ್ಮ ವ್ಯವಹಾರಗಳಲ್ಲಿ ನಮ್ಮ ಮಾತುಗಳಲ್ಲಿ ನಮ್ಮ ಚಿಂತನೆಗಳಲ್ಲಿ ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ನ್ಯಾಯಬದ್ಧರಾಗಿ ಜೀವಿಸಿ ಅವರ ಕರುಣೆಯನ್ನು ಪಡೆಯುವಂತೆ ನಾವು ಪ್ರಭುನಲ್ಲಿ ಪ್ರಾರ್ಥಿಸೋಣ ಕರುಣಾಳು ಕರೆದಾಗ ಬಾರಯ ಈ ನೀ ನಿಂದು ಕೇಳೆಯ ಕರುಣಾಳು ಬಾ ಬಾ ಧ್ವನಿ ಕೇಳಿ ಬಾ ಕರುಣಾಳು ಕರೆದಾಗ ಬಾರಯ ಜಗವೆಲ್ಲ ನಿನಗಾಗಿ ಕಾದಿದೆ ನಿನ್ನನ್ನೇ ಬಾಯಸಿ ನಿಂತಿದೆ ಕಣ್ಣೀರ ಹರಿಸಿ ಕರೆದಿದೆ ಕಾದು ಕಾದು ದಣಿದಿದೆ ನಿನ್ನ ಜನರ ಕಣ್ಣೀರ ಓರೆಸಿ ನನಗಾಗಿ ಭುವಿಗೆ ಬಾ ಕರುಣಾಳು ಕರೆದಾಗ ಬಾರೆಯ ಈ ದನಿಯ ನೀನೆಂದು ಕೇಳೆಯ ಕರುಣಾಳು ಬಾ ತ್ವರೆಯಾಗಿ ಬಾ ಧ್ವನಿ ಕೇಳಿ ನನಗಾಗಿ ಬಾ ಕರುಣಾಳು ಕರೆದಾಗ ಬಾರಯಂ ನಿನ್ನನ್ನೇ ಹುಡುಕಿ ಬಂದಿಹೇ ಕಣ್ಣಿಗೆ ಕಾಣದೇ ಅಲೆದಿಹೇ ಕಷ್ಟನೋವ ಹೇಳಲು ನಿನ್ನಿಂದ ಧೈರ್ಯ ಪಡೆಯಲು ದೇವ ಬಾರ ಅಳಲ ಕೇಳ ನನಗಾಗಿ ನೀ ಬೇಗ ಕರುಣಾಳು ಕರೆದಾಗ ಬಾರೆಯ ಈ ದನಿಯ ನೀನಿಂದು ಕೇಳೆಯ ಕರುಣಾಳು ಬಾ ಬಾ ಧ್ವನಿ ಕೇಳಿ ನನಗಾಗಿ ಬಾ ಕರುಣಾಳು ಕರೆದಾಗ ಬಾರೆಯ ಶಾಂತ ಭರೆತರು ದಿನ ಹೃದಯರು ಆದ ದೇವರಿ ನಿಮ್ಮ ಪವಿತ್ರ ಹೃದಯದ ಆರೈಕೆಯಲ್ಲಿ ನಮ್ಮನ್ನು ಇರಿಸಿರಿ ನಮ್ಮ ಆಯ್ಕೆಗಳನ್ನು ನಮ್ಮ ಚಿಂತನೆಗಳನ್ನು ಪರಿಶುದ್ಧಗೊಳಿಸಿರಿ ನಾವು ನಿಮ್ಮ ಮಕ್ಕಳಾಗುವಂತೆ ಬದುಕುತ್ತಾ ನಮ್ಮ ಕುಟುಂಬದಲ್ಲೂ ನಮ್ಮ ಸಮುದಾಯದಲ್ಲೂ ನ್ಯಾಯ ನೀತಿಯನ್ನು ಮಾಡುತ್ತಾ ಕ್ಷಮೆಯಲ್ಲಿ ದ್ವೇಷವನ್ನು ತ್ಯಜಿಸಿ ಕ್ಷಮೆ ಭರಿತರಾಗಿ ಒಗ್ಗಟ್ಟನ್ನು ಬದುಕಲು ನಮ್ಮ ಸ್ವಾರ್ಥವನ್ನು ನಮ್ಮ ಅಹಂಕಾರವನ್ನು ನಮ್ಮ ದುರ್ನಡತೆಯನ್ನು ನಮ್ಮ ಮದ ಮಾಸರ ಲೋಭವನ್ನು ಬಿಟ್ಟು ಸದಾ ನಿಮ್ಮ ಮಕ್ಕಳಾಗಿ ಬಾಳುವಂತೆ ನಮ್ಮನ ಅರಸರೆಂದು ನಿಮ್ಮ ಪರಿಶುದ್ಧ ದೇವಸ್ಥಾನ ನಾವು ಪ್ರಾರ್ಥಿಸುತ್ತೇವೆ ಆಮೇನ್ ಸರ್ವಶಕ್ತ ದೇವರಾದ ಪಿತಾ ಸುತ ಮತ್ತು ಪವಿತ್ರಾತ್ಮರು ನಮ್ಮನ್ನು ಆಶೀರ್ವದಿಸಲಿ ಆಮೇನು